ಜಗತ್ ಸುದ್ದಿಗೆ ಸ್ವಾಗತ. ನಾನು ತಾಜ್. ಮೊದಲಿಗೆ ಹೆಡ್ಲೈನ್ಸ್. ಯುರೋಪ್ನಲ್ಲಿ ಮಂಕಿ ಪಾಕ್ಸ್ ಪ್ರಕರಣ ಮೂರು ಪಟ್ಟು ಹೆಚ್ಚಳ. ರೋಗದ ಹರಡುವಿಕೆ ತಡೆಯುವುದಕ್ಕಾಗಿ ತುರ್ತು ಮತ್ತು ಸಂಘಟಿತ ಕ್ರಮ. ಕರೆ ನೀಡಿದ ವಿಶ್ವಸಂಸ್ಥೆಯ ಯುರೋಪ್ ನಿರ್ದೇಶಕ. ನಮ್ಮ ದೇಶದ ಆಂತರಿಕ ವಿಚಾರದಲ್ಲಿ ಮೂಗು ತೂರಿಸಬೇಡಿ. ಅಫ್ಘಾನಿಸ್ತಾನದಲ್ಲಿ ಹೇಗೆ ಆಡಳಿತ ನಡೆಸಬೇಕೆಂದು ಪಾಠ ಮಾಡೋದನ್ನ ನಿಲ್ಲಿಸಿ. ಆಕ್ರೋಶ ಹೊರಹಾಕಿದ ತಾಲಿಬಾನ್ ಪರಮೋಚ್ಚ ನಾಯಕ ಹಿಬಾತುಲ್ಲಾ ಅಖುಂದ್ ಜದಾ. ಮಕ್ಕಳು ಮತ್ತು ಶಿಕ್ಷಕರ ಸುರಕ್ಷತೆಗೆ ನಮ್ಮ ಆದ್ಯತೆ. ವಾಯುದಾಳಿ ಸಂದರ್ಭದಲ್ಲಿ ರಕ್ಷಣೆ ಪಡೆದುಕೊಳ್ಳಬೇಕು ಎಂದು ತರಬೇತಿ. ಯುದ್ಧ ಪೀಡಿತ ಉಕ್ರೇನಿನ ಕೀವ್ನಲ್ಲಿ ಶಾಲೆಗಳು ಪುನಾರಂಭ. ಉಕ್ರೇನ್ ಕತೆ ಮುಗಿಯಿತು, ಇನ್ನು ಪೋಲೆಂಡ್ ಸರದಿ. ಆರೇ ಸೆಕೆಂಡುಗಳಲ್ಲಿ ನಾವೇನು ಎಂದು ತೋರಿಸುತ್ತೇವೆ. ಪುಟಿನ್ ಆಪ್ತ ಚೆಚೆನ್ನ ಪ್ರಮುಖ ಮುಖಂಡ ರಂಜಾನ್ ಕಡಿರೋ ಎಚ್ಚರಿಕೆ. ಪುಟಿನ್ ಆಕ್ರಮಣ ವಿಷಕಾರಿ ಪುರುಷತ್ವದ ಪರಿಪೂರ್ಣ ಉದಾಹರಣೆ. ಮಹಿಳೆಯಾಗಿದ್ರೆ ಉಕ್ರೇನ್ ಮೇಲೆ ಯುದ್ಧ ಮಾಡುವ ಹುಚ್ಚುತನ ತೋರಿಸಿರಲಿಲ್ಲ. ಬ್ರಿಟನ್ ಪ್ರಧಾನಿ ಬೋರಿಸ್ ಜಾನ್ಸನ್ ವಾಗ್ದಾಳಿ. ಅಬುಧಾಬಿಯಲ್ಲಿರುವ ಶೇಖ್ ಜಾಹಿದ್ ಮಸ್ಜಿದ್ ವಿಶ್ವದ ಪ್ರವಾಸಿಗರನ್ನ ಆಕರ್ಷಿಸುವಲ್ಲಿ ಅಗ್ರಸ್ಥಾನಗಳನ್ನ ಪಡೆದಿರುವುದು ಟ್ರಿಪ್ ಅಡ್ವೈಸರ್ ರೇಟಿಂಗ್ ಆಯೋಜಿಸಿದ ಸಮೀಕ್ಷೆಯಲ್ಲಿ ಬಹಿರಂಗವಾಗಿದೆ. ಇತ್ತೀಚೆಗೆ ಪ್ರಾರಂಭವಾದ ಪ್ರವಾಸ ಸಲಹೆಗಾರರ ಉನ್ನತ ಆಕರ್ಷಣೆಯ ಉಪವರ್ಗದಲ್ಲಿ ಶೇಖ್ ಜಾಹಿದ್ ಗ್ರ್ಯಾಂಡ್ ಮಸೀದಿಯು ಇಲ್ಲಿನ ಮೊದಲ ಮತ್ತು ಜಾಗತಿಕವಾಗಿ ನಾಲ್ಕನೇ ಸ್ಥಾನದಲ್ಲಿದೆ ಎಂದು ಹೇಳಲಾಗಿದೆ. ಇಲ್ಲಿಗೆ ಪ್ರತಿ ವರ್ಷ ವಿವಿಧ ಧರ್ಮಗಳು ಮತ್ತು ಸಂಸ್ಕೃತಿಯ ಸುಮಾರು 70 ಲಕ್ಷ ಸಂದರ್ಶಕರು ಮತ್ತು ಯಾತ್ರಾರ್ಥಿಗಳು ಶೇಖ್ ಜಾಯದ್ ಮಸೀದಿಗೆ ಭೇಟಿ ನೀಡುತ್ತಾರೆ. ಶೇಖ್ ಜಾಯದ್ ಮಸೀದಿ ಇಸ್ಲಾಮಿಕ್ ಸಂಸ್ಕೃತಿ ಮತ್ತು ಜ್ಞಾನಕ್ಕೆ ಸಂಬಂಧಿಸಿದ ವಿಶಿಷ್ಟ ಕಾರ್ಯಕ್ರಮ ಚಟುವಟಿಕೆಗಳನ್ನು ಮಾಡುತ್ತಿದೆ. ಉದಾತ್ತ ಮೌಲ್ಯಗಳು ಮತ್ತು ತತ್ವಗಳ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ಇದು ಸಹಾಯ ಮಾಡುತ್ತದೆ. ಶೇಖ್ ಜಾಯದ್ ಮಸ್ಜಿದ್ ವಿಸಿಟರ್ ಸೆಂಟರ್ ಪ್ರವಾಸಿಗರಿಗೆ ಅದರ ಪ್ರದರ್ಶನ ಸಭಾಂಗಣ, ರಂಗಮಂದಿರ, ಗ್ರಂಥಾಲಯ ಮತ್ತು ಸೌಕ್ ಅಲ್ಜಾಮಿಯನ್ನ ದಿನವಿಡೀ ಆನಂದಿಸಲು ಅವಕಾಶ ಮಾಡಿಕೊಡುತ್ತದೆ ಎಂಬುದು ಇಲ್ಲಿನ ವೈಶಿಷ್ಟ್ಯ. ಯುರೋಪ್ನಲ್ಲಿ ಮಂಕಿಪಾಕ್ಸ್ ಸೋಂಕು ನಿಗ್ರಹಕ್ಕೆ ತುರ್ತು ಕ್ರಮ ಕೈಗೊಳ್ಳಬೇಕು ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಕರೆ ನೀಡಿದೆ. ಕಳೆದ ಎರಡು ವಾರಗಳಲ್ಲಿ ಯುರೋಪ್ನಲ್ಲಿ ಮಂಕಿಪಾಕ್ಸ್ ಪ್ರಕರಣಗಳು ಮೂರು ಪಟ್ಟು ಹೆಚ್ಚಾಗಿದೆ ಎಂದು WHO ಯುರೋಪ್ ಮುಖ್ಯಸ್ಥರು ಎಚ್ಚರಿಸಿದ್ದಾರೆ. ಏಕಾಏಕಿ ಪ್ರಕರಣಗಳು ಹೆಚ್ಚುತ್ತಿದೆ. ಈ ರೋಗದ ಹರಡುವಿಕೆ ತಡೆಯುವುದಕ್ಕಾಗಿ ತುರ್ತು ಮತ್ತು ಸಂಘಟಿತ ಕ್ರಮದ ಅಗತ್ಯವಿದೆ ಎಂದು ಯುರೋಪ್ನ WHOದ ಪ್ರಾದೇಶಿಕ ನಿರ್ದೇಶಕ ಹ್ಯಾನ್ಸ್ ಹೆನ್ರಿಕ್ ಲುಗ್ ಒತ್ತಾಯಿಸಿದ್ದಾರೆ. ಅಮೆರಿಕದಲ್ಲಿ ಅಪಘಾತವೊಂದು ಆಕಾಶವನ್ನೇ ಬೆಳಗುವಂತೆ ಮಾಡಿದೆ. 4,500 ಕೆಜಿ ಪಟಾಕಿಯನ್ನ ಸಾಗಿಸಿದ್ದ ಟ್ರಕ್ಕೊಂದರಲ್ಲಿ ರಸ್ತೆ ಮಧ್ಯೆ ಚಲಿಸುತ್ತಿರುವಾಗಲೇ ಬೆಂಕಿ ಕಾಣಿಸಿಕೊಂಡಿದೆ. ಪರಿಣಾಮ ಇದ್ದಕ್ಕಿದ್ದಂತೆ ಪಟಾಕಿಗಳು ಟ್ರಕ್ನಿಂದ ಮೇಲೆ ಹಾರಿ ಸಿಡಿಯಲು ಆರಂಭಿಸಿದ್ದು ಇಡೀ ಆಕಾಶದಲ್ಲಿ ಬೆಳಕಿನ ಚಿತ್ತಾರ ಮೂಡಿಸಿವೆ. ಅಮೆರಿಕದ ನ್ಯೂಜೆರ್ಸಿಯಲ್ಲಿ ಈ ಘಟನೆ ನಡೆದಿದ್ದು ಇದರ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಟ್ರಕ್ನ ಹಿಂದೆ ಸಿಲುಕಿದ್ದ ವಾಹನಗಳ ಚಾಲಕರು ಟ್ರಾಫಿಕ್ ತೆರವಿಗೆ ಕಾಯುತ್ತಿರುವಾಗ ರಾತ್ರಿಯ ಆಕಾಶದಲ್ಲಿ 1,000 ಕೆಜಿ ಪಟಾಕಿಗಳು ಮೇಲೇರಿ ಬೆಳಗುವ ಸುಂದರ ದೃಶ್ಯವನ್ನು ಚಿತ್ರೀಕರಿಸಿದ್ದಾರೆ. ಸುಮಾರು 4,535 ಕೆಜಿ ತೂಕದ ಪಟಾಕಿಗಳು ಒಮ್ಮಿಂದೊಮ್ಮೆಲೇ ಸಿಡಿಯಲು ಆರಂಭಿಸಿವೆ. ಅಫ್ಘಾನಿಸ್ತಾನದಲ್ಲಿ ಹೇಗೆ ಆಡಳಿತ ನಡೆಸಬೇಕೆಂದು ಪಾಠ ಮಾಡುವುದನ್ನ ನಿಲ್ಲಿಸಿ. ಶರಿಯಾ ಕಾನೂನಿನ ಅನುಷ್ಠಾನದಿಂದ ಮಾತ್ರ ಇಸ್ಲಾಮಿಕ್ ರಾಜ್ಯಾಡಳಿತ ಯಶಸ್ವಿಯಾಗಲು ಸಾಧ್ಯ ಎಂದು ತಾಲಿಬಾನ್ ಪ್ರಮುಖ ನಾಯಕ ಹಿಬತುಲ್ಲಾ ಅಖುಂದ್ ಜದಾ ಹೇಳಿದ್ದಾರೆ. ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳಲು ಇಚ್ಛಿಸದ ಅಖುಂದ್ ಜದಾ ಅವರು ಧಾರ್ಮಿಕ ನಾಯಕರ ಸಭೆಯನ್ನು ಉದ್ದೇಶಿಸಿ ಮಾಡಿದ ಭಾಷಣ ರೇಡಿಯೋದಲ್ಲಿ ಪ್ರಸಾರವಾಗಿದೆ. ಅದರಲ್ಲಿ ನಮ್ಮ ದೇಶದ ವಿಷಯದಲ್ಲಿ ಜಗತ್ತು ಏಕೆ ಹಸ್ತಕ್ಷೇಪ ಮಾಡುತ್ತಿದೆ ಎಂದು ಪ್ರಶ್ನಿಸಿದ್ದಾರೆ. ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು ನಮ್ಮನ್ನ ಹೀಗೆ ಯಾಕೆ ಮಾಡ್ತಿದ್ದೀರಿ, ಹಾಗೆ ಯಾಕೆ ಮಾಡ್ತಿದ್ದೀರಿ ಎಂದು ಕೇಳುತ್ತಿವೆ. ನಮ್ಮ ಕೆಲಸದಲ್ಲಿ ಅವರು ಏಕೆ ಹಸ್ತಕ್ಷೇಪ ಮಾಡ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಉಕ್ರೇನ್ ರಾಜಧಾನಿ ಕೀವ್ನಲ್ಲಿ ಸೆಪ್ಟೆಂಬರ್ 1 ಶಾಲೆಗಳು ಪುನಾರಂಭವಾಗಲಿವೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಸದ್ಯ ಉಕ್ರೇನ್ನಲ್ಲಿ ಶಾಲೆಗಳಿಗೆ ಬೇಸಿಗೆ ರಜೆ ನೀಡಲಾಗಿದೆ. ಕಳೆದ ಫೆಬ್ರವರಿ 24 ರಷ್ಯಾ ಉಕ್ರೇನ್ ಮೇಲೆ ದಾಳಿ ಆರಂಭಿಸಿದಾಗಿನಿಂದ ಆನ್ಲೈನ್ ಮೂಲಕ ಶಾಲಾ ತರಗತಿಗಳನ್ನ ನಡೆಸಲಾಗ್ತಿತ್ತು. ಈ ಕುರಿತು ಮಾಹಿತಿ ನೀಡಿರುವ ಶಿಕ್ಷಣ ಮತ್ತು ವಿಜ್ಞಾನ ಇಲಾಖೆ ಮುಖ್ಯಸ್ಥೆ ಒಲೆನಾ ಫಿದನ್ಯಾನ್ ಮಕ್ಕಳು ಮತ್ತು ಶಿಕ್ಷಕರ ಸುರಕ್ಷತೆಗೆ ನಮ್ಮ ಆದ್ಯತೆ. ಹೀಗಾಗಿ ಶಾಲೆ ಆರಂಭಕ್ಕೂ ಮೊದಲು ವಾಯುದಾಳಿ ಸಂದರ್ಭದಲ್ಲಿ ಹೇಗೆ ರಕ್ಷಣೆ ಪಡೆದುಕೊಳ್ಬೇಕು ಎಂದು ತರಬೇತಿ ನೀಡಲಾಗುತ್ತದೆ. ಶಾಲೆಗಳಲ್ಲಿ ನೀರು, ಔಷಧ ಮತ್ತಿತರ ಅಗತ್ಯ ವಸ್ತುಗಳನ್ನು ಸಂಗ್ರಹಿಸಿಡಲಾಗುವುದು ಎಂದು ತಿಳಿಸಿದ್ದಾರೆ.
ಪುಟಿನ್ ಒಬ್ಬ ಮಹಿಳೆಯಾಗಿದ್ದರೆ ಉಕ್ರೇನ್ ಮೇಲೆ ಯಾವುದೇ ಕಾರಣಕ್ಕೂ ಯುದ್ಧ ಮಾಡಲು ಹುಚ್ಚುತನ ತೋರಿಸಿರಲಿಲ್ಲ ಈ ಹಿಂಸಾಚಾರ ಕೊನೆಗೊಳಿಸಲು ಪ್ರಯತ್ನಿಸುತ್ತಿದ್ರು ಎಂದು ಬ್ರಿಟನ್ ಪ್ರಧಾನಿ ಬೋರಿಸ್ ಜಾನ್ಸನ್ ಜರ್ಮನ್ ಪ್ರಸಾರ ಸಂಸ್ಥೆಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾರೆ ಉಕ್ರೇನ್ನ ಮೇಲೆ ಪುಟಿನ್ ಆಕ್ರಮಣ ವಿಷಕಾರಿ ಪುರುಷತ್ವದ ಪರಿಪೂರ್ಣ ಉದಾಹರಣೆ ಎಂದು ಬೋರಿಸ್ ಹೇಳಿದ್ದು ಪ್ರಪಂಚದಾದ್ಯಂತದ ಇರುವ ಮಹಿಳೆಯರು ಉತ್ತಮ ಶಿಕ್ಷಣ ಮತ್ತು ಉನ್ನತ ಮಟ್ಟದ ಅಧಿಕಾರದ ಸ್ಥಾನಗಳನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು ಪುಟಿನ್ ಶಾಂತಿಯ ಪ್ರಸ್ತಾಪಕ್ಕೆ ಮುಂದಾಗುತ್ತಿಲ್ಲ ಈ ಯುದ್ಧದಿಂದ ಉಕ್ರೇನ್ಗೆ ಅಪಾರ ನಷ್ಟವಾಗಿದೆ ಜನರು ಯುದ್ಧವು ಕೊನೆಯಾಗಬೇಕೆಂದು ಬಯಸುತ್ತಿದ್ದಾರೆ ಎಂದು ಜಾನ್ಸನ್ ಹೇಳಿದ್ದಾರೆ ಉಕ್ರೇನ್ ಕತೆ ಮುಗಿಯಿತು ಇನ್ನು ಪೋಲೆಂಡ್ ಸರದಿ ನಮಗೆ ಆದೇಶ ನೀಡಿದರೆ 6 ಸೆಕೆಂಡುಗಳಲ್ಲಿ ನಾವೇನು ಎಂಬುದನ್ನ ತೋರಿಸಿಕೊಡಲಿದ್ದೇವೆ ಎಂದು ರಷ್ಯಾ ಅಧ್ಯಕ್ಷ ಪುಟಿನ್ ಅವರ ಆಪ್ತ ಚೆಚೆನ್ನ ಪ್ರಮುಖ ಮುಖಂಡ ರಂಜಾನ್ ಕಡಿರೋ ಪೋಲೆಂಡ್ಗೆ ಎಚ್ಚರಿಕೆ ನೀಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ ಉಕ್ರೇನ್ಗೆ ನೀವು ನೀಡಿರುವ ಶಸ್ತ್ರಾಸ್ತ್ರಗಳನ್ನು ಈ ಕೂಡಲೇ ವಾಪಸ್ ಪಡೆಯಬೇಕು ಮತ್ತು ನಿಮ್ಮ ಬಾಡಿಗೆ ಸಿಪಾಯಿಗಳನ್ನು ವಾಪಸು ಪಡೆದುಕೊಂಡ್ರೆ ನಿಮ್ಮ ದೇಶಕ್ಕೆ ಒಳ್ಳೆಯದು ನಮ್ಮ ರಾಯಭಾರಿಗೆ ನೀವು ಮಾಡಿರುವ ಅವಮಾನಕ್ಕೆ ಅಧಿಕೃತವಾಗಿ ಕ್ಷಮೆಯಾಚಿಸಬೇಕು ಈ ಪ್ರಕರಣವನ್ನ ನಾವು ಮರೆತು ಬಿಡುತ್ತೇವೆ ಎಂದು ಭಾವಿಸಬೇಡಿ ಎಂದು ಅವರು ಎಚ್ಚರಿಕೆ ರವಾನಿಸಿದ್ದಾರೆ ಕಳೆದ ವರ್ಷ ಮಿಲಿಟರಿ ಅಧಿಕಾರವನ್ನ ವಶಪಡಿಸಿಕೊಂಡ ನಂತರ ಹಿಂಸಾಚಾರ ಮತ್ತು ನಾಗರಿಕ ಶಾಂತಿಯಲ್ಲಿ ಮುಳುಗಿರುವ ಮಯನ್ಮಾರ್ಗೆ ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಸಂಘದ ವಿಶೇಷ ಪ್ರತಿನಿಧಿಯಾಗಿ ಕಾಂಬೋಡಿಯಾದ ವಿದೇಶಾಂಗ ಸಚಿವರು ಎರಡನೇ ಬಾರಿಗೆ ಭೇಟಿ ನೀಡಿದ್ದಾರೆ ಆಸಿಯಾನ್ ವಿಶೇಷ ರಾಯಭಾರಿ ಬುಧವಾರ ತಡರಾತ್ರಿ ಯಾಂಗೋನ್ಗೆ ಆಗಮಿಸಿದ್ದು ಪ್ರಾಕ್ ಸುಖೋನ್ ಮತ್ತು ಅವರ ಪಕ್ಷವನ್ನ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಅಧಿಕಾರಿಗಳು ಸ್ವಾಗತಿಸಿದ್ರು ಎಂದು ವರದಿಯಾಗಿದೆ ಮಿಲಿಟರಿ ಆಡಳಿತ ವಹಿಸಿಕೊಂಡ ನಂತರ ಉಂಟಾಗಿರುವ ಮಾನವೀಯ ಬಿಕ್ಕಟ್ಟನ್ನ ಕೊನೆಗೊಳಿಸಿ ಹಿಂಸಾಚಾರವನ್ನ ಕ್ಷಣವೇ ನಿಲ್ಲಿಸುವಂತೆ ಕರೆ ನೀಡಿದೆ ಮಯನ್ಮಾರ್ಗೆ ಆರ್ಥಿಕವಾಗಿ ಸಹಕರಿಸಲಾಗುವುದು ಎಂದು ಆಸಿಯಾನ್ ರಾಯಭಾರಿಗಳು ಭರವಸೆ ನೀಡಿದ್ದಾರೆ ಫೆಬ್ರವರಿ 2021ರಲ್ಲಿ ಮಯನ್ಮಾರ್ನಲ್ಲಿ ಪ್ರಜಾಪ್ರಭುತ್ವವನ್ನ ಕೊನೆಗೊಳಿಸಿದ ಮಿಲಿಟರಿ ಆಡಳಿತ ಸ್ಥಾಪನೆಗೊಂಡಿತ್ತು ಈ ದಿಢೀರ್ ಬೆಳವಣಿಗೆಯಿಂದಾಗಿ ಪ್ರಜೆಗಳಿಂದ ಆಯ್ಕೆಯಾಗಿದ್ದ ಮ್ಯಾನ್ಮಾರ್ ಸರ್ಕಾರದ ವಿರುದ್ಧ ಸೇನೆ ದಂಗೆ ಎದ್ದಿತ್ತು ಇದಾಗಿತ್ತು ಇವತ್ತಿನ ಜಗತ್ ಸುದ್ದಿ ನೋಡ್ತಾ ಇರಿ ಸಮಾಜಕ್ಕಾಗಿ ಕನ್ನಡ ಒನ್ ನ್ಯೂಸ್ ನಮಸ್ಕಾರ